ಮೂತ್ರಪಿಂಡದ ಕಾಯಿಲೆಗಳ ಬಗ್ಗೆ ತಿಳಿಯೋಣ. ಈ ಕಾಯಿಲೆಗಳು ತಾಯಿಯ ಗರ್ಭದಲ್ಲೇ ಶುರುವಾಗಬಹುದು. ತಾಯಿಯ ಗರ್ಭದಲ್ಲಿ ಮೂತ್ರಪಿಂಡಗಳು ಎರಡನೇ ತಿಂಗಳಿಂದ ಬೆಳವಣಿಗೆ ಶುರುವಾಗಿ ನಾಲ್ಕನೆಯ ತಿಂಗಳ ಸಮಯಕ್ಕೆ ಚೆನ್ನಾಗಿ ಮೂತ್ರ ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಈ ಮೂತ್ರದಿಂದ ಆಮ್ನಿಯೋಟಿಕ್ ಫ್ಲೂಯಿಡ್ನ ಪ್ರಮಾಣ ಹೆಚ್ಚಾಗುತ್ತದೆ. ಆಮ್ನಿಯೋಟಿಕ್ ಫ್ಲೂಯಿಡ್ ಭ್ರೂಣದ ಶ್ವಾಸಕೋಶ ಅನ್ನನಾಳಗಳ ಬೆಳವಣಿಗೆಗೆ ಹಾಗೂ ಭ್ರೂಣದ ಚಲನೆಗೆ ಅತ್ಯಗತ್ಯ. ಮೂತ್ರಪಿಂಡ ಭ್ರೂಣದಲ್ಲಿ ಬೆಳೆಯದೇ ಇದ್ದಲ್ಲಿ ಈ ಆಮ್ನಿಯೋಟಿಕ್ ಫ್ಲೂಯಿಡ್ ಪ್ರಮಾಣ ಕಮ್ಮಿಯಾಗಿ ಶ್ವಾಸಕೋಶ ಹಾಗೂ ಅನ್ನನಾಳ ಸರಿಯಾಗಿ ಬೆಳೆಯದೆ ಹೋಗಬಹುದು. ಆದರೆ ಮಗು ಹುಟ್ಟುವವರೆಗೂ ಏನೂ ತೊಂದರೆಯಾಗುವುದಿಲ್ಲ, ಏಕೆಂದರೆ ಎಲ್ಲ ಮೆಟಾಬಾಲಿಕ್ ವೇಸ್ಟ್ ಪ್ರಾಡಕ್ಟ್ಸನ್ನು ತಾಯಿಯ ಪ್ಲೆಸೆಂಟಾ ಕ್ಲಿಯರ್ ಮಾಡುತ್ತದೆ ಮತ್ತು ಪೌಷ್ಟಿಕಾಂಶವನ್ನು ಮಗುವಿಗೆ ಕೊಡುತ್ತದೆ. ಆದರೆ ಮಗು ಹುಟ್ಟಿದ ಬಳಿಕ ಉಸಿರಾಟದ ತೊಂದರೆಯಿಂದಾಗಿ ಸಾವಿಗೀಡಾಗಬಹುದು. ಎರಡನೆಯದಾಗಿ ಡಯಾಲಿಸಿಸ್ನ ಅಗತ್ಯವು ಬರಬಹುದು. ಮೂತ್ರ ಕೊಳವೆ ಅಂದರೆ ಯುರಿಟರ್ ಮತ್ತು ಮೂತ್ರಕೋಶ ಅಂದರೆ ಯೂರಿನರಿ ಬ್ಲ್ಯಾಡರ್ಗಳ ತಡಸವಿದ್ದರೆ ಭ್ರೂಣದಲ್ಲಿ ಮೂತ್ರಪಿಂಡಗಳು ಸರಿಯಾಗಿ ಬೆಳೆಯದೇ ಹೋಗಿ ಕ್ರಮೇಣ ವಿಫಲವಾಗಬಹುದು. ಮಗು ಹುಟ್ಟಿದ ಬಳಿಕ ಈ ಕಾಯಿಲೆಗಳಲ್ಲಿ ಮೂತ್ರ ವಿಸರ್ಜನೆ ಮಾಡುವ ತೊಂದರೆಗಳನ್ನು ಕಾಣಬಹುದು. ಈ ಎಲ್ಲ ಭ್ರೂಣ ವೃದ್ಧಿಯ ಕಾಯಿಲೆಗಳನ್ನು ಸುಲಭವಾಗಿ ತಾಯಿಯ ಗರ್ಭದಲ್ಲೇ ಆ್ಯಂಟಿನೇಟಲ್ ಸ್ಕ್ಯಾನ್ ಅಥವಾ ಪ್ರೆಗ್ನೆನ್ಸಿ ಸ್ಕ್ಯಾನ್ ಅನ್ನು ಮಾಡಿ ಕಂಡುಹಿಡಿಯಬಹುದು. ಮಕ್ಕಳಲ್ಲಿ ಕಿಡ್ನಿ ಫೇಲ್ಯೂರ್ ಎರಡು ವಿಧವಾಗಿರುತ್ತದೆ. ಮೊದಲನೆಯದಾಗಿ ಅಕ್ಯೂಟ್ ರಿನಲ್ ಫೇಲ್ಯೂರ್ ಎಂದರೆ ಟೆಂಪರರಿಯಾಗಿ ಕಿಡ್ನಿ ಫೇಲ್ ಆಗುವುದು. ಈ ಥರ ಫೇಲ್ ಆಗಲು ಮಕ್ಕಳಲ್ಲಿ ಮುಖ್ಯ ಕಾರಣವೆಂದರೆ ವಿಪರೀತವಾದ ಡಿಹೈಡ್ರೇಷನ್ ಅಂದರೆ ವಿಪರೀತವಾದ ವಾಂತಿಯಾಗಲಿ ಅಥವಾ ಭೇದಿಯಾಗಲಿ ಆಗುವುದರಿಂದ ಮೈಯಲ್ಲಿ ನೀರು ಕಡಿಮೆಯಾಗುವುದರಿಂದ ಕಿಡ್ನಿ ಟೆಂಪರರಿಯಾಗಿ ಫೇಲ್ ಆಗಲು ಚಾನ್ಸಸ್ ಇರುತ್ತದೆ. ಎರಡನೆಯದಾಗಿ ಕ್ರಾನಿಕ್ ರಿನಲ್ ಫೇಲ್ಯೂರ್ ಅಂದರೆ ಪರ್ಮನೆಂಟಾಗಿ ಕಿಡ್ನಿ ಫೇಲ್ ಆಗುವುದು. ಅಕ್ಯೂಟ್ ಕಿಡ್ನಿ ಫೇಲ್ಯೂರ್ ಆದ ಮಕ್ಕಳು 100 ಮಕ್ಕಳಲ್ಲಿ 95-99 ಮಕ್ಕಳು ಕಿಡ್ನಿ ತಿರುಗಿ ಮೊದಲಿನಂತೆ ಕೆಲಸ ಮಾಡಲು ಶುರುವಾಗುತ್ತದೆ. ಕೆಲವು ಮಕ್ಕಳಲ್ಲಿ ಈ ಥರ ಕಿಡ್ನಿ ತಿರುಗಿ ಕೆಲಸ ಮಾಡಲು ಶುರುವಾಗುವವರೆಗೂ ಟೆಂಪರರಿಯಾಗಿ ಡಯಾಲಿಸಿಸ್ ಅಂತ ಮಾಡುವ ಅವಶ್ಯಕತೆ ಬರಬಹುದು. ಈ ಥರ ಡಯಾಲಿಸಿಸ್ ಮಾಡಿದರೂ ಕೂಡ ಕೆಲವು ಡಯಾಲಿಸಿಸ್ ನಂತರ ಕಿಡ್ನಿ ಪೂರ್ತಿಯಾಗಿ ಇಂಪ್ರೂವ್ ಆಗುತ್ತದೆ. ಈ ಥರ ಪರ್ಮನೆಂಟ್ ಕಿಡ್ನಿ ಫೇಲ್ ಆಗಲು ಮಕ್ಕಳಲ್ಲಿ ಹಲವು ಕಾರಣಗಳಿರುತ್ತವೆ. ಮೊದಲನೆಯದಾಗಿ ಕಂಜೆನಿಟಲ್ ಅಂದರೆ ಮಗು ಹುಟ್ಟುವ ಮೊದಲೇ ಕಿಡ್ನಿ ಬೆಳವಣಿಗೆ ಸರಿಯಾಗಿ ಇಲ್ಲದಿರುವುದರಿಂದಾಗಿ ಕಿಡ್ನಿ ಪರ್ಮನೆಂಟಾಗಿ ಫೇಲ್ ಆಗಬಹುದು. ಎರಡನೆಯದಾಗಿ ಅಬ್ಸ್ಟ್ರಕ್ಷನ್ ಅಂದರೆ ಮೂತ್ರ ವಿಸರ್ಜನೆಯಲ್ಲಿ ಅಡಚಣೆ ಇದ್ದಲ್ಲಿ ಮೂತ್ರ ಸರಿಯಾಗಿ ಬರದೇ ಇರುವ ಕಾರಣದಲ್ಲಿ ಇದನ್ನು ಕಂಡುಹಿಡಿಯದೇ ಹೋದಲ್ಲಿ ಕಿಡ್ನಿ ಪರ್ಮನೆಂಟಾಗಿ ಫೇಲ್ ಆಗಲು ಕಾರಣವಿರುತ್ತದೆ. ಮೂತ್ರಪಿಂಡಗಳು ನಮ್ಮ ದೇಹದ ರಕ್ತವನ್ನು ಶುದ್ಧೀಕರಿಸುವುದರ ಜೊತೆಯಲ್ಲಿ ಬ್ಲಡ್ ಪ್ರೆಷರ್ ಅಂದರೆ ರಕ್ತದೊತ್ತಡವನ್ನು ಕಂಟ್ರೋಲ್ ಮಾಡುತ್ತವೆ. ಇದರ ಜೊತೆಯಲ್ಲಿ ಹಿಮೋಗ್ಲೋಬಿನ್ ವೃದ್ಧೀಕರಿಸುವುದಕ್ಕೂ ಮತ್ತು ನಮ್ಮ ಮೂಳೆಗಳನ್ನು ಗಟ್ಟಿಗೊಳಿಸುವುದಕ್ಕೂ ಸಹಾಯ ಮಾಡುವುದು. ಕಿಡ್ನಿ ಫೇಲ್ಯೂರ್ ಆದಲ್ಲಿ ಇವ್ಯಾವ ಕಾರ್ಯಗಳು ಸರಿಯಾಗಿ ನಡೆಯುವುದಿಲ್ಲ. ಮಕ್ಕಳಲ್ಲಿ 90% ಕಿಡ್ನಿ ಡ್ಯಾಮೇಜ್ ಆಗುವವರೆಗೂ ಈ ಕಾರ್ಯಗಳು ಸರಿಯಾಗಿ ನಡೆಯುವುದಿಲ್ಲವಾದರೂ ಸಿಂಪ್ಟಮ್ಸ್ ಆ್ಯಂಡ್ ಸೈನ್ಸ್ ಗೊತ್ತಾಗುವುದಿಲ್ಲ. 90%ಗಿಂತ ಅಧಿಕವಾಗಿ ಕಿಡ್ನಿ ಡ್ಯಾಮೇಜ್ ಆದಲ್ಲಿ ಸಿಂಪ್ಟಮ್ಸ್ ಆ್ಯಂಡ್ ಸೈನ್ಸ್ ಗೊತ್ತಾಗಿ ಡಾಕ್ಟರ್ ಹತ್ರ ಬರುವ ಸಂಭವವಿರುತ್ತದೆ. ಈ ಥರ ಮಕ್ಕಳಲ್ಲಿ ಇರುವುದು ಎರಡೇ ಮಾರ್ಗಗಳು. ಮೊದಲನೆಯದು ಡಯಾಲಿಸಿಸ್ ಅಂದರೆ ರಕ್ತವನ್ನು ಶುದ್ಧೀಕರಿಸುವುದು. ಎರಡನೆಯದು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅಂದರೆ ಕಿಡ್ನಿಯನ್ನು ಕಸಿ ಮಾಡುವುದು. ಮಕ್ಕಳಲ್ಲಿ ಡಯಾಲಿಸಿಸ್ ಎರಡು ವಿಧಾನವಾಗಿ ಮಾಡಬಹುದು. ಮೊದಲನೆಯದಾಗಿ ಹಿಮೋಡಯಾಲಿಸಿಸ್ ಅಂದರೆ ಮೆಷಿನ್ನಿನ ಮೂಲಕ ರಕ್ತವನ್ನು ಶುದ್ಧೀಕರಿಸುವುದು. ಈ ಥರ ಮಾಡಲು ಎವಿ ಫಿಶ್ಯುಲಾದ ಅವಶ್ಯಕತೆ ಇರುತ್ತದೆ ಅಥವಾ ಹಿಮೋಡಯಾಲಿಸಿಸ್ ಕೆಥೆಟರ್ನ ಅವಶ್ಯಕತೆ ಇರುತ್ತದೆ. ಈ ಥರವಾದ ಡಯಾಲಿಸಿಸನ್ನು ಆಸ್ಪತ್ರೆಯಲ್ಲಿ ಅಷ್ಟೇ ಮಾಡಬಹುದು. ಇದನ್ನು ವಾರಕ್ಕೆ 3-4 ಸರಿ ಮಾಡಬೇಕಾಗುತ್ತದೆ. ಹಿಮೋಡಯಾಲಿಸಿಸ್ ಚಿಕ್ಕ ಮಕ್ಕಳಲ್ಲಿ ಮಾಡುವುದು ತುಂಬ ಕಷ್ಟ. ಎರಡನೆಯ ವಿಧಾನವೆಂದರೆ CAPD ಅಂದರೆ ಪೆರಿಟೋನಿಯಲ್ ಡಯಾಲಿಸಿಸ್. ಈ ಡಯಾಲಿಸಿಸ್ನಲ್ಲಿ ಮಗುವಿನ ಹೊಟ್ಟೆಯಲ್ಲಿ ಒಂದು ಸಣ್ಣ ಟ್ಯೂಬನ್ನು ಅಳವಡಿಸಲಾಗುವುದು. ಈ ಟ್ಯೂಬ್ ಅಳವಡಿಸಿದ ನಂತರ ಈ ಟ್ಯೂಬ್ನ ಮುಖಾಂತರ ಸ್ಪೆಷಲ್ ಫ್ಲೂಯಿಡನ್ನು ಹೊಟ್ಟೆಯಲ್ಲಿ ಹಾಕಿ ಡೈಲಿ ಮನೆಯಲ್ಲಿಯೇ ಈ ಡಯಾಲಿಸಿಸನ್ನು ಮಾಡಬಹುದು. ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಎಂದರೆ ಕಸಿ ಮಾಡುವುದು. ಮನೆಯಲ್ಲಿಯೇ ಯಾರಾದರೂ ಕಿಡ್ನಿ ಡೊನೇಟ್ ಮಾಡಲು ಸಿದ್ಧವಾಗಿದ್ದಲ್ಲಿ ಪೂರ್ತಿಯಾಗಿ ಕಿಡ್ನಿ ಫೇಲಾದ ಮಕ್ಕಳಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಬಹುದು. ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆದ ಮಕ್ಕಳು ಮೊದಲಿನ ತರಹ ಶಾಲೆಗೆ ಹೋಗುವುದು, ಆಟವಾಡುವುದು ಮತ್ತು ಬೆಳವಣಿಗೆ
ಎಲ್ಲವೂ ನಾರ್ಮಲ್ ಮಕ್ಕಳಂತೆ ಇರುತ್ತದೆ. ಈ ಕಾಯಿಲೆಯಲ್ಲಿ ಮೂತ್ರಪಿಂಡದ ವಿಸರ್ಜನಾ ಕಾರ್ಯವು ಚೆನ್ನಾಗಿಯೇ ಇರುತ್ತದೆ, ಅಂದರೆ ಕಿಡ್ನಿ ಫೇಲ್ಯೂರ್ ಏನೂ ಇರುವುದಿಲ್ಲ. ಆದರೆ ಬಹುತೇಕ ಪ್ರೋಟೀನ್ ಅಂಶ ಮೂತ್ರದಲ್ಲಿ ಸೋರುವಿಕೆಯಾಗಿ ಈ ಕಾಯಿಲೆ ಬರುತ್ತದೆ. ಇದರಿಂದ ರಕ್ತದಲ್ಲಿನ ಪ್ರೋಟೀನ್ ಅಂದರೆ ಆಲ್ಬಮಿನ್ ಕಮ್ಮಿಯಾಗಿ ದೇಹದ ತುಂಬ ಊತ ಬರುತ್ತದೆ. ಈ ಕಾಯಿಲೆಗೆ ಸ್ಟೀರಾಯ್ಡ್ಸ್ ಅನ್ನೋ ಹಾರ್ಮೋನಿನ ಟ್ರೀಟ್ಮೆಂಟ್ ಅಗತ್ಯವಾಗುತ್ತದೆ. ಚಿಕ್ಕ ಮಕ್ಕಳಲ್ಲಿ ಮಾಡುವ ಹಿಮೋಡಯಾಲಿಸಿಸ್, ಚಿಕ್ಕ ಮಕ್ಕಳಲ್ಲಿ ಮಾಡುವ ಪೆರಿಟೋನಿಯಲ್ ಡಯಾಲಿಸಿಸ್ ಅಂದರೆ CAPD, ಚಿಕ್ಕ ಮಕ್ಕಳಲ್ಲಿ ಮಾಡುವ CCPD ಅಂದರೆ ಸೈಕ್ಲರ್ ಮುಖಾಂತರ ರಾತ್ರಿ ಮನೆಯಲ್ಲಿ ಮಾಡುವ ಡಯಾಲಿಸಿಸು ಮತ್ತು ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಎಲ್ಲ ಸೌಲಭ್ಯಗಳನ್ನು ಮಣಿಪಾಲ ಆಸ್ಪತ್ರೆಯ ಪೀಡಿಯಾಟ್ರಿಕ್ ನೆಫ್ರಾಲಜಿ ವಿಭಾಗದಲ್ಲಿ ಪಡೆಯಬಹುದು.